ಅಕ್ಟೋಬರ್ 28 ಅನುದಿನದ ಪರಲೋಕಮನ್ನ. ಈ ದಿನದ ವಾಕ್ಯ: ಕರ್ತನಾದ ಯಹೋವನ ಆತ್ಮವು ನನ್ನ ಮೇಲೆ ಅದೆ. ಆತನು ನನ್ನನ್ನು ಬಡವರಿಗೆ ಶುಭವರ್ತಮಾನವನ್ನು ಸಾರುವುದಕ್ಕೆ ಅಭಿಷೇಕಿಸಿದನು. ಮನಮುರಿದವರನ್ನು ಕಟ್ಟಿ ವಾಸಿ ಮಾಡುವುದಕ್ಕೂ, ಸೆರೆಯವರಿಗೆ ಬಿಡುಗಡೆಯಾಗುವುದನ್ನು, ಬಂದಿಗಳಿಗೆ ಕದ ತೆರೆಯುವುದನ್ನು ಪ್ರಸಿದ್ಧಿಪಡಿಸುವುದಕ್ಕೂ ಕರ್ತನು ನೇಮಿಸಿರುವ ಶುಭ ವರುಷ, ನಮ್ಮ ದೇವರು ಮುಯ್ಯಿ ತೀರಿಸುವ ದಿನ, ಇವುಗಳನ್ನು ಪ್ರಚುರಪಡಿಸುವುದಕ್ಕೂ, ದುಃಖಿತರೆಲ್ಲರನ್ನು ಸಂತೈಸುವುದಕ್ಕೂ, ಚಿಯೋನಿನಲ್ಲಿ ಶೋಕಿಸುವವರಿಗೆ ಬೂದಿಗೆ ಬದಲಾಗಿ ಶಿರೋಭೂಷಣ, ದುಃಖವಿದ್ದಲ್ಲಿ ಆನಂದ ತೈಲ, ಕುಂದಿದ ಮನಕ್ಕೆ ಪ್ರತಿಯಾಗಿ ಉತ್ಸಾಹ ಸ್ತೋತ್ರದ ವಸ್ತ್ರ, ಇವುಗಳನ್ನು ಒದಗಿಸಿಕೊಡುವುದಕ್ಕೂ ಆತನು ನನ್ನನ್ನು ಕಳುಹಿಸಿದ್ದಾನೆ. ಕರ್ತನು ತನ್ನ ಪ್ರಭಾವಕ್ಕೋಸ್ಕರ ಹಾಕಿದ ನೀತಿ ವೃಕ್ಷಗಳು ಎಂಬ ಬಿರುದು ಇವರಿಗಾಗುವುದು. ಯೆಶಾಯನು ಬರೆದ ಪ್ರವಾದನ ಗ್ರಂಥ 61:1-3. ನಮಗೆ ಆಜ್ಞಾಪಿಸಿರುವುದೇನೆಂದರೆ, ನಾವು ದುಃಖಿಸುವವರನ್ನು, ದೀನತೆಯುಳ್ಳವರನ್ನು, ಇವರು ತಮ್ಮ ಬಲಹೀನತೆ ಮತ್ತು ಕೊರತೆಗಳನ್ನು ತಿಳಿದು ಆಶ್ರಯ ಸ್ಥಾನ ಹಾಗೂ ವಿಮೋಚನೆಯನ್ನು ಪಡೆಯಲು ಮತ್ತು ತವಕ ಪಡುವವರನ್ನು ಸಂತೈಸಲು ದೇವರು ನಮ್ಮನ್ನು ನೇಮಿಸಿದ್ದಾನೆ. ಇದರಲ್ಲಿ ನಮ್ಮ ಮುಖ್ಯ ಕಾರ್ಯವೇನೆಂದರೆ, ನಾವು ಇವರನ್ನು ಆ ದೇವರ ಕುರಿಮರಿಯ ಕಡೆಗೆ ತಿರುಗಿಸುವುದು. ಈ ಕುರಿಮರಿ ಲೋಕದ ಪಾಪವನ್ನು ನಿವಾರಣೆ ಮಾಡಿರುವ ಬಗ್ಗೆ ಇವರಿಗೆ ಮಾಹಿತಿ ಕೊಡುವುದು ಹಾಗೂ ಮರಣವೆಂಬ ಬೂದಿಗೆ ಬದಲಾಗಿ ಪುನರುತ್ಥಾನವೆಂಬ ಸುಂದರ ವಾರ್ತೆಗೆ ಅವರನ್ನು ಆಕರ್ಷಿಸುವುದು ಹಾಗೂ ಈಗಿನ ಕಾಲದಲ್ಲಿ ಅನುಭವಿಸುತ್ತಿರುವ ದುಃಖ, ದುಗುಡ, ನಿರಾಶೆ, ಹಿಂಸೆ ಮತ್ತು ಸಂಕಟವನ್ನು ನಿವಾರಣೆ ಮಾಡುತ್ತೇವೆಂದು ಕರ್ತನು ಮಾಡಿರುವ ವಾಗ್ದಾನದ ಕಡೆಗೆ ಇವರನ್ನು ತಿರುಗಿಸಿ ಆನಂದವನ್ನು ಅನುಭವಿಸುವಂತೆ ಮಾಡುವುದಾಗಿದೆ. ಇವರಿಗೆ ನಾವು ಸಾರುವ ಸಂದೇಶವೇನೆಂದರೆ, ಮುಂಜಾವಿನ ಹರ್ಷಧ್ವನಿ ಕೇಳಿಸುತ್ತದೆ ಎಂಬುದಾಗಿ ತಿಳಿಸುವುದು ಮತ್ತು ಅವರು ಎದ್ದು ಸ್ತೋತ್ರವೆಂಬ ವಸ್ತ್ರವನ್ನು ಹೊದ್ದುಕೊಳ್ಳಲು ಅವರಿಗೆ ಸಹಾಯ ಮಾಡಿ ಅವರು ನೂತನ ಜೀವನದಲ್ಲಿ ಕಾಲಿಟ್ಟು ನಡೆಯುವಂತೆ ಪ್ರೋತ್ಸಾಹಿಸಿ ಅವರು ಬಾಯಿಂದ ಹೊಸ ಹಾಡು ಹಾಡುವಂತೆ ಮಾಡುವುದಾಗಿದೆ. ಈ ಹಾಡು ದೇವರ ಪ್ರೀತಿ ಮತ್ತು ಕರುಣೆಯಿಂದ ಕೂಡಿದ ಹಾಡು.